ಚಳ್ಳಕೆರೆ ನಗರದ ಎಸ್ಆರ್ಎಂಟಿ ಎಂಟರ್ಪ್ರೈಸಸ್ ಎಂಬ ಗೊಬ್ಬರದ ಅಂಗಡಿಯಿಂದ ಕೇಡಿಕೋಟೆ ಗ್ರಾಮದ ರೈತರು ಅವತಾರ ಮೆಕ್ಕೆಜೋಳ ಬೀಜವನ್ನು ಖರೀದಿ ಮಾಡಿ ಬಿತ್ತನೆ ಮಾಡಿದರು. 4 ತಿಂಗಳು ಆದ ನಂತರ ಫಸಲು ತುಂಬಾ ದೊಡ್ಡದಾಗಿ ಅಂದವಾಗಿ ಕಾಣುತ್ತೆ. ಆದರೆ ಮೆಕ್ಕೆಜೋಳ ಇಲ್ಲ. ಇದೇನಪ್ಪ, ತೆನೆ ಒಳಗೆ ಬೀಜ ಇಲ್ಲ ಎಂದು ಚಳ್ಳಕೆರೆ ನಗರದ ಎಸ್ಆರ್ಎಂಟಿ ಗೊಬ್ಬರದ ಅಂಗಡಿ ಮಾಲೀಕನಿಗೆ ತೆನೆ ತಂದು ತೋರಿಸಿದ್ರೆ, ನನ್ನನ್ನು ಕೇಳಬೇಡಿ, ಕಂಪ್ನಿಯವ್ರನ್ನ ಕೇಳಿ ಎಂದು ಅಸಡ್ಡೆ ಉತ್ತರ ಕೊಟ್ಟ. ಇದರಿಂದ ಕೆಂಡಮಂಡಲವಾದ ರೈತರು ನಮಗೆ ಪರಿಹಾರ ಕೊಡಿ ಎಂದು ಕೇಳಿದ್ರು. ಮಾಲೀಕ ದರ್ಪದಿಂದ ಅಂಗಡಿ ಬಾಗಿಲು ಬಂದ್ ಮಾಡಿಕೊಂಡು ಹೊರ ನಡೆದ. ರೈತರು ಏನು ಮಾಡಬೇಕು? ಒಂದು ಕಡೆ ಬೆಳೆ ನಷ್ಟ, ಇನ್ನೊಂದು ಕಡೆ ಪರಿಹಾರ ಬಂದಿಲ್ಲ. ಸಾಲ ಸೂಲ ಮಾಡಿ ಬೀಜ ಖರೀದಿ ಮಾಡಿ ಹಾಕಿದರೆ ತೆನೆಯಲ್ಲಿ ಬೀಜ ಇಲ್ಲ. ಇನ್ನಾದರೂ ಕೃಷಿ ಇಲಾಖೆ ಎಸ್ಆರ್ಎಂಟಿ ಗೊಬ್ಬರದ ಅಂಗಡಿಗೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿ ನಮಗೆ ಪರಿಹಾರ ಕೊಡಿಸಿ ಎಂದು ಒತ್ತಾಯಿಸಿದ್ದಾರೆ. ಕೃಷಿ ಇಲಾಖೆ ಜಂಟಿ ನಿರ್ದೇಶಕರು ಗೊಬ್ಬರದ ಅಂಗಡಿಗೆ ಇಂಥ ಕಳಪೆ ಬೀಜ ಕೊಟ್ಟಿರುವುದನ್ನು ಗಮನ ಹರಿಸಿ ಮಾಲೀಕನ ವಿರುದ್ಧ ಹಾಗೂ ಕಂಪನಿ ವಿರುದ್ಧ ಕ್ರಮ ಜರುಗಿಸಿ ಸೂಕ್ತ ಪರಿಹಾರ ಕೊಡಿಸುವಂತೆ ರೈತರು ಆಗ್ರಹಿಸಿದ್ದಾರೆ. ಕಾಳೆ ಇಲ್ಲ. 8 ಪ್ಯಾಕೆಟ್ಗೆ 200-220 ಪ್ಯಾಕೆಟ್ ಜೋಳ ಬೆಳಿಬೇಕಾಯ್ತು. ಒಂದು 100 ಚೀಲ ಕೂಡ ಜೋಳ ಆಗಲ್ಲ. ಗೊಬ್ಬರ ಏನು, ಊಡೇನು, ಔಷಧಿ ಏನು, ಬರೀ ಅರ್ಧ ಬರ್ಕ್ಲ ಇದಾವೆ. ಜೋಳ ಪೂರ್ತಿ ಇಲ್ಲೇ ಇಲ್ಲ. ನಾವೇನ್ ಮಾಡ್ಬೇಕಣ್ಣ? ನಾವ್ ಹಿಂಗ ಅರ್ಧ ಬರ್ತಾ ಬಂದ್ರೆ ನಾವೇನ್ ಮಾಡ್ಬೇಕು? ಇವ್ರು ಅಂಗಡಿಯವ್ರನ್ನ ಬಂದು ಕರ ಕಲ್ಸ್ಕೊಂಡು ತೋರಿಸಿದ್ರು ಕೂಡ ಆಯ್ತಪ್ಪ ಕಂಪ್ನಿಯವ್ರು ಕರ್ಕೊಂಬತ್ತೀನಿ ಅಂತ ಹೇಳಿ ಇವತ್ತಿನವರೆಗೂ ಕಂಪ್ನಿಯವ್ರೆಲ್ಲ ಹಾಕಿ 4 ತಿಂಗಳು 7ನೇ ತಿಂಗಳಾಗ ಹಾಕಿದ್ದು. ಇವ್ರಿಗೆ ಅಂಗಡಿಯವ್ರು ಬಂದು 1 ತಿಂಗಳಾಯ್ತು ನೋಡ್ಕೊಂಬಂದು. ಕಂಪ್ನಿಯವ್ರನ್ನ ಕರೆಸ್ತೀನಿ ಅಂದಿದ್ರು, ಕಂಪ್ನಿಯವ್ರು ಬಂದಿಲ್ಲ. ಅಂಗಡಿಯವ್ರು ಬಂದು ನೋಡ್ಕೊಂಬಂದ್ರು. ಅಣ್ಣ ನನ್ಗೆ ಏನಾನ ಪರಿಹಾರ, ಈಗ ಎಕರೆಗೆ 25,000 ರೂಪಾಯಿ ಪರಿಹಾರ ಕೊಡ್ಬೇಕು ನನ್ಗೆ ಅಂತ ಬೀಜ ಪ್ಯಾಕೆಟ್ ನಿಮ್ ತಾಡ್ರ ಬೀಜಲ್ಲಿ ಇಲ್ಲ ಇರ್ಬೇಕು. ಅದು ನನ್ನ ಫೋಟೋ ಐತಾ? ಫೋಟೋ ಈಗ ಅಣ್ಣ ನನಗೆ ಎಕರೆಗೆ 25. ಈಗ ಬೀಜ ಏನಂದ್ರೆ ಇವರು ಬೀಜ ಏನು ಸಿಗಲ್ಲಪ್ಪ. ನೀವು ಕಂಪ್ನಿಯವ್ರು ಏನು ಕೊಡಲ್ಲ. ನೀವು ಎಲ್ಲಿಗನ್ನ ಅಲ್ಲ, ನೀವು ಕಂಪ್ನಿ ಖರೀದಿ ಮಾಡಿದ್ರೆ ಇದೇ ಅಂಗಡಿ ಖರೀದಿ ಮಾಡೋದು ಅಂಗಡಿ. ಕಂಪ್ನಿ ನಮ್ಗಿಲ್ಲ. ಬಂದಿಲ್ಲ. ಇದು ಹೆಸರು ಅವತಾರ ಅಂತ. ಇದು ಅವತಾರ ಅಂತ ಐತೆ. ಕಂಪ್ನಿಯವ್ರನ್ನ ಕರ್ಸೋಣ, ನಿನ್ನ ಎತ್ತಿ ಮೇಲೆ ಹಾಕೋದ್ ಬೇಡ ಅಂತ ಹೇಳಿದೀವಿ. ಕಂಪ್ನಿಯವ್ರನ್ನ ಕರ್ಸಿದ್ರೆ ಇವ್ರು ಏನಂತಾರೆ? ಕಂಪ್ನಿಯವ್ರು ಅವ್ರು ಯಾಕೆ ಬರ್ತಾರೆ, ಇವ್ರು ಯಾಕೆ ಬರ್ತಾರೆ? ಅವು ಸುಲಿ ಅಣ್ಣ, ಅವು ಅದ್ರಾಗಿನ ಸುಲಿ ಅಣ್ಣ. ಎರಡು ಸಾಲಿ ಬಂದ್ ಹೋಗಿದ್ದೀವಿ ಇಲ್ಲಿಗೆ. 23 ಪ್ಯಾಕೆಟ್ ಹಾಕಿದೀವಿ.